ಅಧ್ಯಾಯ ನಾಲ್ಕು, ವೃತ್ತಗಳು. ಅಭ್ಯಾಸ 4.1, ಪ್ರಶ್ನೆ 1, 2ರಲ್ಲಿ 1, 2, 3, 4. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಪ್ರತಿ ವಿಡಿಯೋ ನೋಟಿಫಿಕೇಶನ್ ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಥ್ಯಾಂಕ್ ಯು. ಪ್ರಶ್ನೆ 1, ವೃತ್ತವು ಹೊಂದಿರಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟಂತದ? ಅನಂತ ಅಸಂಖ್ಯಾತ. ಅಂದ್ರೆ ವೃತ್ತವು ಅಸಂಖ್ಯಾತ ಬಿಂದುಗಳನ್ನು ಹೊಂದಿರುತ್ತದೆ. ಅಲ್ಲಿ ಪ್ರತಿ ಬಿಂದುವಿನಿಂದ ಒಂದೊಂದು ಸ್ಪರ್ಶಕಗಳನ್ನು ನಾವು ಎಳೆಯಬಹುದು. ಈಗ ಬಿಟ್ಟ ಸ್ಥಳ ತುಂಬಿ, ಅದರಲ್ಲಿ ಒಂದನೇದು. ವೃತ್ತವು ಸ್ಪರ್ಶಕವೊಂದು ಛೇದಿಸುವ ಬಿಂದುಗಳ ಸಂಖ್ಯೆ 1. ಕೇವಲ ಒಂದೇ ಒಂದು ಬಿಂದುವಿನಲ್ಲಿ ಸ್ಪರ್ಶಕವು ವೃತ್ತಕ್ಕೆ ಛೇದಿಸಿರುತ್ತದೆ. ಎರಡನೇದು, ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ ವೃತ್ತ ಛೇದಕ ಅಂತಾರೆ ಅದಕ್ಕೆ. ಮೂರನೇದು, ಒಂದು ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ 2. ಎರಡು ಮಾತ್ರ ಸಮಾಂತರ ಸ್ಪರ್ಶಗಳನ್ನು ರಚಿಸಬಹುದು. ಒಂದು ವೃತ್ತ ಹೊಂದಿರುವ ಸಾಮಾನ್ಯ ಬಿಂದುವೇ ಏನಂತಾರೆ? ಸ್ಪರ್ಶ ಬಿಂದು.